ನನ್ನ ಜೀವನದ ಸಂತೋಷದ ದಿನಗಳು ಅಂಬಿಕಾ ಜೊತೆನೇ ಹೋಯಿತು ಅಂತ ನಾನು ಅಂದ್ಕೊಂಡ್ಬಿಟ್ಟಿದ್ದೆ. ಅಂಬಿಕಾ ಸಾವಿನ ಜೊತೆ ಹಿತಾಪ್ರೀತಿನೂ ಕಳ್ಕೊಂಡೆ. ಎಲ್ಲ ಹೋಯ್ತು ಅನ್ನೋ ಟೈಮಲ್ಲಿ ನನ್ನ ಮಗಳ ಮುಖದಲ್ಲಿ ಮತ್ತೆ ನಗು ಮೂಡಿತು ನಿನ್ನಿಂದ ದುರ್ಗಾ. ನಿಜ ಹೇಳ್ತೀನಿ ದುರ್ಗಾ, ನಿನ್ನ ಮದುವೆ ಆಗೋ ಯಾವ ಉದ್ದೇಶನೂ ನನಗಿರಲಿಲ್ಲ. ಅದು ಹೇಗೋ ವಿಧಿ ನಮ್ಮಿಬ್ಬರನ್ನ ಒಂದು ಮಾಡ್ತು. ಇಷ್ಟ ಇಲ್ದಿದ್ರು ನಿನ್ನ ಹೆಂಡತಿ ಅಂತ ಒಪ್ಕೊಳ್ಳೋ ಹಾಗಾಯಿತು. ನಿನ್ನ ನೋಡಿದ್ರೇ ಕೋಪ ಮಾಡ್ಕೊತಿದ್ದಿದ್ದು ನಾನು ನಿನ್ನ ಒಳ್ಳೆ ಮನಸ್ಸು, ತ್ಯಾಗದ ಮನೋಭಾವಕ್ಕೆ ಸೋತು ನಿನ್ನ ಫ್ರೆಂಡ್ಶಿಪ್ ಬಯಸ್ದೆ. ನಿಜ ಹೇಳ್ತೀನಿ ದುರ್ಗಾ, ನೀನು ಬರೀ ಒಳ್ಳೆ ಸ್ನೇಹಿತೆ ಮಾತ್ರ ಅಲ್ಲ, ಒಳ್ಳೆ ಹೆಂಡತಿ ಆಗೋ ಎಲ್ಲ ಗುಣಗಳು ನೆನಪಿದೆ. ಅಂಬಿಕಾಳ ಎಷ್ಟೋ ಗುಣಗಳು ನಿನ್ನನ್ನು ಹೋಲುತ್ತೆ. ಹಾಗಂತ ನಿನ್ನ ಅಂಬಿಕಾ ಜೊತೆ ಕಂಪೇರ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡ. ಹೇಳಬೇಕು ಅಂತಂದರೆ ಜೀವನ ಏನು ಅಂತ ಅರ್ಥ ಆಗಿದ್ದೆ ಅಂಬಿಕಾ ನನ್ನಿಂದ ದೂರ ಹೋದ್ಮೇಲೆ. ಎಲ್ಲ ಇದ್ದು ಏನೂ ಇಲ್ಲದೆ ಇರೋ ಆ ಖಾಲಿತನನ ನಾನು ಅನುಭವಿಸ್ದೆ ದುರ್ಗಾ. ನೀನು ನಮ್ಮ ಕುಟುಂಬಕ್ಕೋಸ್ಕರ ಏನೇನು ಮಾಡಿದ್ಯಾ, ನೀನು ಪ್ರಾಣ ಕೊಡೋದಕ್ಕೂ ರೆಡಿಯಾಗಿದ್ದೆ. ನಿನ್ನನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ದುರ್ಗಾ. ನನ್ನ ಬದುಕಲ್ಲಿ ಅಂಬಿಕಾ ಒಂದು ತೂಕ ಆದರೆ ನೀನು ಇನ್ನೊಂದು ತೂಕ ದುರ್ಗಾ. ನನ್ನ ಲೈಫಲ್ಲಿ ನಿನ್ನ ಅಂಬಿಕಾ ಕೂಡ ರಿಪ್ಲೇಸ್ ಮಾಡೋದಕ್ಕಾಗಲ್ಲ. ಈ ಮನಸ್ಸಲ್ಲಿ ನಿನಗೋಸ್ಕರ ನಾನು ಅರಮನೆ ಕಟ್ಟಿದ್ದೀನಿ. ನೀನಲ್ಲಿ ರಾಣಿಯಾಗಿರಬೇಕು ಅಂತ ನಾನು ಬಯಸ್ತೀನಿ. ನಿನಗೆ ಯಾವತ್ತೂ ನೋವಾಗದೇ ಇರೋ ಥರ ನಾನು ನೋಡ್ಕೋತೀನಿ ಅಂತ ಹೇಳಲ್ಲ, ಆದರೆ ನಿನ್ನ ನೋವು ನಲ್ವಲ್ಲಿ ನಾನು ಯಾವತ್ತೂ ಜೊತೆಯಾಗಿರ್ತೀನಿ. ನನಗೆ ಗೊತ್ತು ನನ್ನಿಂದ ನಿನಗೆ ಸಾಕಷ್ಟು ನೋವಾಗಿದೆ, ಅದೆಲ್ಲದಕ್ಕೂ ಸಾರಿ. ಆದರೆ ಇನ್ನು ಮುಂದೆ ಈ ಷರತ್ ಸಂಪೂರ್ಣವಾಗಿ ನಿನ್ನೋನು. ಐ ಲವ್ ಯು ದುರ್ಗಾ, ಐ ಲವ್ ಯು ಸೋ ಮಚ್. ದುರ್ಗಾ, ಆ ಲೆಟ್ರಲ್ಲಿರೋ ಪ್ರತಿಯೊಂದು ಪದನೂ ನಿಜ ದುರ್ಗಾ. ಅದನ್ನೆಲ್ಲ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಬೇಕು ಅಂತ ನನಗೆ ಆಸೆ, ಆದರೆ ಏನೋ ಗೊತ್ತಿಲ್ಲ. ನಿನ್ನ ನೋಡ್ತಾ ಇದ್ದರೆ ನನ್ನ ಎದೆ ಬಡಿತ ನನಗೆ ಗೊತ್ತಿಲ್ಲದಂಗೆ ಜೋರಾಗ್ತಾ ಇದೆ. ದುರ್ಗಾ ಪ್ಲೀಸ್ ಹಾಗೆ ನೋಡ್ಬೇಡ. ಯಾಕೆ ಬಾಸು? ನೀನು ಹಾಗೆ ನೋಡ್ತಾ ಇದ್ರೆ ನನಗೇನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಮಾತೆಲ್ಲ ಗಂಟಲೇ ಸಿಕ್ಕಾಕೊಂಡಾಗುತ್ತೆ. ಹಾಗಿದ್ರೆ ಮತ್ತಿದೆಲ್ಲ? ನನಗೆ ಗೊತ್ತು ದುರ್ಗಾ, ನೀನು ಏನು ಯೋಚನೆ ಮಾಡ್ತಾ ಇದೀಯ ಅಂತ. ನಾವು ಭೇಟಿಯಾಗಿದ್ದ ಹೊಸದ್ರಲ್ಲಿ ನಾನು ನಿನ್ನ ಹತ್ರ ತುಂಬ ರೂಡಾಗಿ ಬಿಹೇವ್ ಮಾಡಿಬಿಟ್ಟಿದ್ದೀನಿ. ನೀನು ಕೂತರು ನಿಂತರು ಏನೇ ಮಾಡಿದ್ರೂ ಅದರಲ್ಲೆಲ್ಲ ತಪ್ಕೊಂಡು ಹಿಡ್ದಿದ್ದೀನಿ. ಆದರೆ ನೀನು ಅದು ಯಾವುದನ್ನು ಮನ್ಸಿಗೆ ಹಾಕ್ಕೊಳ್ದೆ ನಾನು ಬೇಕು ಬೇಡಗಳನ್ನ ನಿಭಾಯಿಸಿದ್ಯಾ. ಆವಾಗ ಅಂಬಿಕಾ ನನ್ನಿಂದ ದೂರ ಆದ್ಲು ಅನ್ನೋ ನೋಡ್ಬಿಟ್ಟು ನನಗೆ ಬೇರೆ ಏನೂ ಕಾಣಿಸ್ತಾ ಇರಲಿಲ್ಲ ದುರ್ಗಾ. ಆದರೆ ನೀನು ಅದನ್ನು ಅರ್ಥ ಮಾಡಿಕೊಂಡು ನನ್ನ ಕಷ್ಟದಲ್ಲಿ ಜೊತೆಯಾಗಿದ್ದೆ. ನೀನು ನನ್ನ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ಆಗ ನನಗೆ ಅರ್ಥ ಆಗಲಿಲ್ಲ ದುರ್ಗಾ. ನಾನು ನಿನ್ನ ಮದುವೆ ಆಗಿ ನಾನು ನಿನಗೆ ದೊಡ್ಡ ಉಪಕಾರ ಮಾಡಿದ್ದೀನಿ ಅನ್ನೋ ಫೀಲಲ್ಲಿದ್ದೆ. ಆದರೆ ಸತ್ಯ ಏನಂತಂದರೆ ನೀನು ನನ್ನ ಮದುವೆ ಆಗಿ ನೀನು ನನಗೆ ದೊಡ್ಡ ಉಪಕಾರ ಮಾಡಿದ್ದೆ ದುರ್ಗಾ. ನನ್ನ ತುಂಬ ಹೇಟ್ ಮಾಡ್ತಾ ಇದ್ದಿದ್ದು ನನ್ನ ಮಗಳು ಇವತ್ತು ಬಾಯಿ ತುಂಬ ನನ್ನ ಅಪ್ಪ ಅಂತ ಕರೀತಾ ಇದ್ದಾಳೆ. ಅದರಿಂದ ನಿನ್ನ ಶ್ರಮ ಎಷ್ಟಿದೆ ಅಂತ ನನಗೆ ಗೊತ್ತು ದುರ್ಗಾ. ಹಳೆದನ್ನೆಲ್ಲ ನೆನೆಸ್ಕೊಂಡು ಈ ಜೀವನಕ್ಕೆ ಇನ್ನು ಅರ್ಥನೇ ಇಲ್ಲ ಅಂತ ಸೋತು ಕತ್ಲಲ್ಲಿ ಕೂತಿದ್ದ ನನ್ನ ತಾಳ್ಮೆಯಿಂದ ಬೆಳಕಿಗೆ ಕರ್ಕೊಂಡು ಬಂದೆ. ನಿಮ್ಮ ಲೈಫು ಕಲರ್ಫುಲ್ ಆಗಿದೆ ಅಂತ ಅರ್ಥ ಮಾಡಿಸ್ದೆ. ಮನಸ್ಸಿನ ಮೂಲೆಯಲ್ಲಿ ಸತ್ತು ಮಣ್ಣಾಗಿದ್ದ ಆಸೆಗಳು ಮತ್ತೆ ಚಿಗುರೋ ಥರ ಮಾಡಿದೆ.
ಅದು ಯಾವಾಗ ನಾನು ನಿನಗೆ ಸೋತು ಹೋದೆ ಅಂತ ನನಗೆ ಗೊತ್ತೇ ಆಗಲಿಲ್ಲ ದುರ್ಗ. ಪಾಸ್ಟಲ್ಲಿ ಸಿಕ್ಕಾಕೊಂಡಿದ್ದು ನನಗೆ ಪ್ರೆಸೆಂಟಲ್ಲಿ ಬದುಕೋದು ಕಲಿಸ್ದೆ. ಈಗ ಫ್ಯೂಚರ್ ನೀನಿಲ್ಲದೆ ನನಗೆ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಇಲ್ಲ ದುರ್ಗ, ನೀನು ಯಾವತ್ತೂ ಕಣ್ಣೀರು ಹಾಕಬಾರ್ದು ದುರ್ಗ. ನೀನು ಯಾವಾಗಲೂ ಖುಷಿಯಾಗಿರಬೇಕು. ನಿನಗೇನು ಕೊರತೆ ಬರ್ದಿರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನೀನು ನನ್ನ ಜೊತೆಲಿರ್ಬೇಕಾದ್ರೆ ನನಗೇನು ಕೊರತೆ ಬರುತ್ತೆ ಹೇಳಿ? ಇಷ್ಟು ದಿನ ನನ್ನ ಜೀವನ ಅಪೂರ್ಣ ಅಂದ್ಕೊಂಡಿದ್ದೆ, ಆದರೆ ನಿಮ್ಮ ಪ್ರೀತಿ ಸಿಕ್ಕಿದ್ಮೇಲೆ ಸಂಪೂರ್ಣ ಅನಿಸ್ತಿದೆ. ಬಾಸು, ನೀವು ಯಾವಾಗಲೂ ನನ್ನ ಜೊತೆಲೇ ಇರಬೇಕು. ನಿಮ್ಮ ಪ್ರೀತಿ ಬಿಟ್ಟು ನಂಗೆ ಬೇರೆ ಇನ್ನೇನು ಬೇಕಿಲ್ಲ. ಇದೇ ನನ್ನ ಆಸೆ. ಖಂಡಿತ ಇರ್ತೀನಿ ದುರ್ಗ. ಒಂದು ಸರಿ ಪ್ರೀತಿನ ಕಳ್ಕೊಂಡು ಮತ್ತೆ ಸತ್ತು ಬದುಕಿದ್ದೀನಿ. ಇವಾಗ ಮತ್ತೆ ಸಿಕ್ಕಿರೋ ಪ್ರೀತಿನ ಕಳ್ಕೊಳ್ಳೋ ಮಾತೇ ಇಲ್ಲ. ನಿನ್ನಗೂ ಇಲ್ಲದೆ ನನಗೆ ಬದುಕೋದಕ್ಕಾಗಲ್ಲ ದುರ್ಗ. ಇಷ್ಟು ದಿನ ನನ್ನ ಮಗಳಿಗೆ ಅಮ್ಮನಾಗಿದ್ದೆ. ಇನ್ಮೇಲೆ ನನಗೆ ಹೆಂಡತಿಯಾಗಿರ್ತೀಯ. ಕೊನೆ ತನಕ ನಿನ್ನ ಜೀವನದಲ್ಲಿರೋದಕ್ಕೆ ನನಗೆ ಅವಕಾಶ ಮಾಡಿಕೊಡ್ತೀಯ. ಏನಾಯ್ತು ದುರ್ಗ? ಯಾಕೆ ಕಿರ್ಚ್ಕೊಂಡೆ? ನೀವಾ? ನಾನು ಯಾರು ಅಂದ್ಕೊಂಡು ಹೆದರ್ಕೊಂಬಿಟ್ಟೆ. ಯಾರು ಅಂದ್ಕೊಂಡ್ಯಾ? ನಮ್ಮ ರೂಮ್ಗೆ ನನ್ನ ಬಿಟ್ಟು ಇನ್ಯಾರು ಬರ್ತಾರೆ? ಬಂದರೂ ಇನ್ನೂ ಮುಟ್ಟೋ ಧೈರ್ಯ ಯಾರಿಗಿದೆ?